ಕೊಲಂಬಿಯಾದಲ್ಲಿ ಬೆಕ್ಕೊಂದು ಆಟವಾಡುತ್ತಿದ್ದ ಮಗು ಮೆಟ್ಟಿಲಿನಿಂದ ಕೆಳಗೆ ಬೀಳದಂತೆ ರಕ್ಷಣೆ ಮಾಡಿದೆ. ಈ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಮಗು ಬೆಕ್ಕಿನೊಂದಿಗೆ ಆಟವಾಡುತ್ತಿತ್ತು. ಆಟವಾಡುತ್ತಾ ಮಗು ಮೆಟ್ಟಿಲಿನ ಹತ್ರ ಬಂದು ನಿಂತಿತ್ತು. ಇನ್ನೇನು ಸ್ವಲ್ಪ ಮುಂದೆ ಹೋಗಿದ್ರೆ ಮಗು ಮೆಟ್ಟಿಲಿನಿಂದ ಬೀಳುವ ಅಪಾಯವಿತ್ತು. ಈ ಅಪಾಯವನ್ನ ದೂರದಲ್ಲೇ ನೋಡುತ್ತಿದ್ದ ಬೆಕ್ಕು ತಕ್ಷಣ ಮಗುವಿಗೆ ಅಡ್ಡವಾಗಿ ನಿಂತು ಮಗು ಮನೆಯ ಒಳಗೆ ಹೋಗುವಂತೆ ಮಾಡಿದೆ. ಈ ಮೂಲಕ ಮಗು ಅಪಾಯದಿಂದ ಪಾರಾಗಿದೆ.